ನಿನ್ ಮದ್ವೆ ಆಗೋ ನನ್ ಮೇಲೆ ಅನುಮಾನ ಪಟ್ಟ, ಅವ್ರ ತಂದೆ ತಾಯಿನೂ ನನ್ ಮೇಲೆ ಅನುಮಾನ ಪಟ್ರು, ಇಡೀ ಊರೇ ನನ್ ಮೇಲೆ ಅನುಮಾನ ಪಡ್ತು. ತಪ್ಪೇನಿದೆ? ನಿನ್ ಕತ್ನಲ್ಲಿ ನೇತಾಡ್ತಾ ಇರೋ ತಾಳಿ ಕಣ್ಣಿಗೆ ಕಾಣ್ತಿರೋ ಸತ್ಯನಮ್ಮ, ಅದನ್ನ ಯಾವನು ಒಬ್ಬ ಕಟ್ಟಿರ್ಲೇಬೇಕು. ನಿನಗ್ ಗೊತ್ತಿಲ್ದೆ, ನಿನ್ನ ಅಪ್ಪಣೆ ಇಲ್ದೆ ಯಾರು ಕಟ್ಟೋದಕ್ ಸಾಧ್ಯ ಇಲ್ಲ. ತಿರುಗೋ ಸೂಜಿಗೆ ದಾರ ಪೋಣಿಸಕ್ ಆಗಲ್ಲಮ್ಮ. ನೀರು ಹರಿಬೇಕಾದ್ರೆ ಹಳ್ಳ ಇರ್ಲೇಬೇಕು. ಒಂದ್ ಹೆಣ್ಣು ಅನುಮತಿ ಕೊಡದೇ ಇದ್ರೆ ಯಾವ ತಪ್ಪು ನಡೆಯಾಕಿಲ್ಲಮ್ಮ. ನಾನು ಹೇಳ್ತಾನೆ ಇದ್ದೆ, ಬ್ಯಾಟೆ ಕಳಿಸಿ ಓದ್ಸದ್ ಬೇಡ, ನಮ್ಮೂರ್ನಾಗ ಎಷ್ಟು ಓದ್ಕೊಂಡವಳು ಅಷ್ಟೇ ಸಾಕು ಅಂತ ನನ್ ಮತ್ ಕೇಳಿಲ್ಲ ನೀವು. ಈಗ ನೋಡಿ ಎಂತ ಕೆಲಸ ಮಾಡ್ಕೊಂಡ್ ಬಂದಿಂತಾಳೆ. ನಾವೆಲ್ಲ ಇರುವಾಗ್ಲೇ ಮದ್ವೆ ಮನೆಗೆ ನುಗ್ಗಿ ಇವಳಿಗೆ ತಾಳಿ ಕಟ್ಟಿ ಹೋಗಿದಾನಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವನಿಗೆ. ಮಾನ ಗೆಟ್ಟವಳು ಹೆಂಗ ನಿಂತವಳು ನೋಡು, ಊರವರೆಲ್ಲ ಕ್ಯಾಕರ್ ಸುಗಿದ್ರು ಇವಳ ಜನ್ಮಕ್ಕೆ ಏನೂ ಆಗ್ಲಿಲ್ಲ. ಏಯ್, ಅವನ್ ಯಾರು ಅಂತ ಹೇಳಿಲ್ಲ ಅಂದ್ರೆ ನಿನ್ ಕೈ ಕಾಲ್ ಮುರಿದಾಕ್ಬಿಡ್ತೀನಿ ನಾನು. ಕೈ ಕಾಲ್ ಮುರಿಯೋದ್ ಯಾಕ್ಲ? ತಿನ್ನ ಅನ್ನದಲ್ಲಿ ವಿಷ ಬೆರೆಸಿ ಸಾಯಿಸ್ಬಿಡ್ಬೇಕು, ಇಂಥ ಮಕ್ಳು ಯಾಕೆ ಬದುಕಿರ್ಬೇಕು? ಇಷ್ಟ ಬಂದಂಗೆಲ್ಲ ಮಾತಾಡ್ತಾ ಇದ್ರೆ ಆ ಮಗು ಮನಸ್ಸು ಹೆಂಗಾಗ್ಬೇಕು? ಊರವರೆಲ್ಲ ಏನೇನು ಮಾತಾಡ್ತಾರೆ ಅಂತ ನಾವು ಹಂಗೆ ಮಾತಾಡಕ್ಕಾಯ್ತದ? ಅವಳು ನಮ್ ಮಗಳು ಕಣೆ. ಅವ್ವ ನೊಂದ್ಕೋಬೇಡ ತಾಯಿ, ಸಂಕಟಕ್ಕವ್ರು ಏನೇನೋ ಮಾತಾಡ್ತಿರ್ತಾರೆ, ಅದನ್ನೆಲ್ಲ ಮನಸ್ಗೆ ಹಾಕೋಬೇಡ. ನೀನು ಯಾರಮ್ಮ ಅವನು? ಪರವಾಗಿಲ್ಲ ಹೇಳು, ಅವನು ಯಾರೇ ಆಗಿರ್ಲಿ ಕರೆಸಿ ಊರ್ ಜನರ ಮುಂದೆ ಮತ್ತೆ ಮದುವೆ ಮಾಡಿಸ್ತೀನಿ. ನಾನು ನಿನಗೆ ಎಷ್ಟು ಸಲಿಗೆ ಕೊಟ್ಟಿದ್ದೆ, ನಾನೊಂದು ಹುಡುಗನ ಪ್ರೀತಿಸ್ತಾ ಇದ್ದೀನಿ, ಅವನ್ನೇನು ನಾನು ಮದುವೆ ಮಾಡ್ಕೊಳ್ಳೋದು ಅಂತ ನನಗೆ ಹೇಳಿದ್ರೆ ನಾನು ಬೇಡ ಅಂತ ತಡಿತಿದ್ದೆ. ತಟ್ಟೆ ಬದಲಾಯಿಸುವಾಗ ಸುಮ್ಮನಿದ್ದೆ, ಲಗ್ನ ಪತ್ರಿಕೆ ಮಾಡಿಸುವಾಗ್ಲೂ ಸುಮ್ಮನಿದ್ದೆ, ಚಪ್ರಕ್ಕೂ ಸುಮ್ಮನಿದ್ದೆ, ನೆಂಟರು ಸಂಬಂಧಿಕನ್ನೆಲ್ಲ ಕರೆಸ್ಕೊಂಡು ರಾತ್ರೋ ರಾತ್ರಿ ಹಿಂಗೆ ಮಾಡಿಬಿಟ್ಟಿಯಲ್ಲ ನಾನು. ಸಾಕು, ನನ್ನ ಮದುವೆ ಆಗೋ ನನ್ನ ಮೇಲೆ ಅನುಮಾನ ಪಟ್ಟ, ಅವ್ರ ತಂದೆ ತಾಯಿನೂ ನನ್ನ ಮೇಲೆ ಅನುಮಾನ ಪಟ್ರು, ಇಡೀ ಊರೇ ನನ್ನ ಮೇಲೆ ಅನುಮಾನ ಪಡ್ತು. ಅದ ನನಗೆ ಕೇಳಿಲ್ಲ, ಅದ ನೀನು. ತಪ್ಪೇನಿದೆ? ನಿನ್ ಕತ್ನಲ್ಲಿ ನೇತಾಡ್ತಾ ಇರೋ ತಾಳಿ ಕಣ್ಣಿಗೆ ಕಾಣ್ತಿರೋ ಸತ್ಯನಮ್ಮ, ಅದನ್ನ ಯಾವನು ಒಬ್ಬ ಕಟ್ಟಿರ್ಲೇಬೇಕು. ನಿನಗ್ ಗೊತ್ತಿಲ್ದೆ ನಿನ್ನ ಅಪ್ಪಣೆ ಇಲ್ದೆ ಯಾರು ಕಟ್ಟೋದಕ್ ಸಾಧ್ಯ ಇಲ್ಲ. ತಿರುಗೋ ಸೂಜಿಗೆ ದಾರ ಪೋಣಿಸಕ್ ಆಗಲ್ಲಮ್ಮ. ನೀರು ಹರಿಬೇಕಾದ್ರೆ ಹಳ್ಳ ಇರ್ಲೇಬೇಕು. ಒಂದ್ ಹೆಣ್ಣು ಅನುಮತಿ ಕೊಡದೇ ಇದ್ರೆ ಯಾವ ತಪ್ಪು ನಡೆಯಾಕಿಲ್ಲಮ್ಮ. ನಿಂಬಿಯ ಬನಾದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿನ್ನ ಕಣ್ಣಿಂದ ಒಂದು ಹನಿ ನೀರು ಕೆಳಗೆ ಬಿಳಬಾರ್ದು ಸೇವಂತಿ. ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ, ನೀನು ಯಾವ ತಪ್ಪು ಮಾಡಿಲ್ಲಂತೆ ನನಗೆ ಚೆನ್ನಾಗಿ ಗೊತ್ತು ಸೇವಂತಿ. ಊರಿನವ್ರು ನಿನ್ಮೇಲೆ ಅನುಮಾನ ಪಟ್ರು, ನಿನ್ನ ತಂದೆ ತಾಯಿ ನಿನ್ಮೇಲೆ ಅನುಮಾನ ಪಟ್ರು. ನಾನು ನಿನ್ನ ನಂಬ್ತೀನಿ ಸೇವಂತಿ, ನಾನು ನಿನ್ನ ನಂಬ್ತೀನಿ. ಅಳ್ಬೇಡ, ನಿನ್ನ ನಂಬ್ತೀಯ ಅಲ್ಲ, ನಂದೇನು ತಪ್ಪಿಲ್ಲ ಅಲ್ವಾ? ಇಲ್ಲ. ಸಾಕು, ಅಷ್ಟೇ ಸಾಕು. ನೀನೊಬ್ಬನಾದ್ರೂ ನನ್ನ ನಂಬ್ತೀಯಲ್ಲ, ಅಷ್ಟೇ ಸಾಕು. ಈಗ ಹಾಡ್ ಕಂಟಿನ್ಯೂ ಮಾಡ್ತೀಯ, ನಾನು ಹೇಳ್ಬೇಕು ಪ್ಲೀಸ್. ನಿಂಬಿಯ ಬನಾದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿನ್ ಬೆಣ್ಣೆ
ಬಟ್ಟೆನ ಯಾರೋ ಪೈರಸಿ ಮಾಡ್ತಾವ್ರಿ ಅಂತ ಹೇಳಿದ್ರು. ಅದಕ್ಕೆ ಯಾರ್ದಾರು ಕೊಳಕ್ ಬಟ್ಟೆನ ಮೈ ಮೇಲೆ ಹಾಕೊಂಡು ಮಲೆ ಮಾದೇಶನ ಬೆಟ್ಟಕ್ಕೆ ನಡ್ಕೊಂಡು ಹೋಗಿ ಮಣ್ಣಲ್ಲಿ ಊಟ ಮಾಡಿದ್ರೆ ಆ ಕಳ್ಳ ಸಿಗ್ತಾನೆ ಅಂದ್ರು. ಅದಕ್ಕೆ ಹೋಯ್ತಾ ಇದ್ದೀನಿ. ಬಡವಳ್ಳಿ ನನ್ನ ಬಗ್ಗೆ ಅಯ್ಯೋ ನೀನು ಒಪ್ಪಾದ್ರೂ ಇದೆಯಲ್ಲ ದುರಾತ್ಮ ಕೊಡ್ಲಾದಿದ್ದ ಏನ ಕೆಂದೆಯ ಆ ಮಾದೇಶ್ವರ ನೀನ್ ಚೆನ್ನಾಗಿಟ್ಟಿರ್ಲಿ ಹೋಗ್ಬೇಕಂತ. ಹೇ ಬಾಬಾರೋ ಬಾರೋ ಗೋಪಾಲ ಬೆಣ್ಣೆ ನ ತಾರೋ ಗೋ. ಅಯ್ಯೋ ಮುದ್ದಣ್ಣ ಈ ಬಟ್ಟೆ ಎಲ್ಲಿಂದ ಬಂತು ಅಂದ್ರೆ ಏನಪ್ಪ ಹೇಳೋದು ಅಕ್ಕ? ದೇವತ್ನಾಗೂ ನೇಟಿ ಹಾಕತ್ತೀರ ಅಕ್ಕ? ಮಳವಳ್ಳಿ ಅಣ್ಣ ಏನ್ಲ ನಿನ್ ಯಾಸ? ಯಾಸ ಬಂತದ ನನ್ಗೆ ಗೊತ್ತಿತ್ತು. ಪರೋಪಕಾರ ಕಣಣ್ಣ ಪರೋಪಕಾರ. ದೂರ ನಿಂತ್ಕೋ ದುರ್ನಾಥ ಹೊಟ್ಟೆಲ್ಲ ತೊಳಸ್ತದೆ. ಎಡವ್ ನಿನ್ ಬೆಣ್ಣೆನ ಯಾರೋ ಪೈರಸಿ ಮಾಡ್ತಾವ್ರಿ ಅಂತ ಹೇಳಿದ್ರು. ಅದಕ್ಕೆ ಯಾರ್ದಾರು ಕೊಳಕ್ ಬಟ್ಟೆನ ಮೈ ಮೇಲೆ ಹಾಕೊಂಡು ಮಲೆ ಮಾದೇಶನ ಬೆಟ್ಟಕ್ಕೆ ನಡ್ಕೊಂಡು ಹೋಗಿ ಮಣ್ಣಲ್ಲಿ ಊಟ ಮಾಡಿದ್ರೆ ಆ ಕಳ್ಳ ಸಿಗ್ತಾನೆ ಅಂದ್ರು. ಅದಕ್ಕೆ ಹೋಯ್ತಾ ಇದ್ದೀನಿ. ಬಡವಳ್ಳಿ ನನ್ನ ಬಗ್ಗೆ ಅಯ್ಯೋ ನೀನು ಒಪ್ಪಾದ್ರೂ ಇದೆಯಲ್ಲ ದುರಾತ್ಮ ಕೊಡ್ಲಾದಿದ್ದ ಏನ ಕೆಂದೆಯ ಆ ಮಾದೇಶ್ವರ ನೀನ್ ಚೆನ್ನಾಗಿಟ್ಟಿರ್ಲಿ ಹೋಗ್ಬೇಕಂತ. ಬಾಲಯ್ಯ ನನ್ನ ಮಗಳಿಗೆ ಲಾಟ್ರಿ ಹೊಡಿತಾ ಏನ್ಲ ನೀನ್ ಅವತಾರ ಸೂಟಿಸು ಬೂಟಿಸು ಹಾಕೊಂಡು ಜೋರಾಗಿದೆ. ಅದೇ ಅಣ್ಣ ನಿನ್ ಬೆಣ್ಣೆ ಪೈರಸಿ ಆಗ್ತದೆ ಅಂತ ಕೇಳ್ಪಟ್ಟೆ. ಅದಕ್ಕೆ ಈ ಡ್ರೆಸ್ ಹಾಕೊಂಡು ಭಿಕ್ಷೆ ಬೇಡಿದ್ರೆ ಆ ಕಳ್ಳನ ಮಗ ಸಿಗಾಯ್ಕೋತಾನೆ ಅಂತ ಸ್ವಾಮಿಗಳು ಹೇಳಿದ್ರು. ಅದಕ್ಕೆ ಕಷ್ಟಪಟ್ಟು ದುಡ್ಡು ಕೂಡ ಹಾಕೊಂಡು ಈ ಡ್ರೆಸ್ ಹೊಲಿಸ್ಕೊಂಡೆ ಕಣ್ಣಣ್ಣ. ಅಮ್ಮ ತಾಯೇ ಎಲ್ಲೂ ಒಳಗಡೆ ಬೆಸ್ಕಿ ಇದ್ದಂಗ. ಮಮ್ಮಿ ಡ್ಯಾಡಿ ಚಿಕನ್ ಬಿರಿಯಾನಿ ಪ್ಲೀಸ್. ನೋಡಿದ್ರು ನೋಡ್ದವನಂಗ್ ಹೋಯ್ತಾವನೆ ಬಟ್ಟೆ ಕೊಡ್ಲ ಹೂ ಅರಿಯು ದೂರ ನಿಂತ್ಕೋ ವಾಸನೆ ಹೊಡಿತಾದೆ ವಾಂತಿ ಬತ್ತದೆ. ನನ್ ಬಟ್ಟೆ ಕೊಡ್ಲ. ನಾನು ಮಲೆ ಮಾದೇಶ್ವರನ್ ಬೆಟ್ಟಕ್ಕೆ ನೆಡ್ಕೊಂಡು ಹೋಗಿ ಅಲ್ಲಿ ಮಣ್ಣೂಟ ಮಾಡ್ಬೇಕು. ಸ್ವಾಮಿಗಳು ಹೇಳವ್ರೆ ನನ್ ಗೊತ್ತಿನಪ್ಪ. ಬಟ್ಟೆ ಕೊಡಕಿಲ್ಲ ಕೊಡಕಿಲ್ಲ ಮುದ್ದಣ್ಣ ಬೇಡ ನೀನೇ ಮಾಡ್ಕೋ ಚೆನ್ನಾಗಿರು ಬೇಕಾದ್ರೆ ಇದ್ರೆ ಮಾಡ್ಕ. ನೋ ಟಚಿಂಗ್ ವಾಸನೆ. ಮಮ್ಮಿ ಡ್ಯಾಡಿ ಚಿಕನ್ ಪ್ಲೀಸ್.